ಕಳೆದ 4-5 ದಿನಗಳಿಂದ ತಾಲೂಕಿನಾದ್ಯಂತ ಗಾಳಿ, ಗುಡುಗು, ಮಿಂಚು ಸಹಿತ ಅಕಾಲಿಕ ಆಲಿಕಲ್ಲು ಮಳೆಗೆ ತಾಲೂಕಿನ ಮಾಗಡಿ ಗ್ರಾಮದಲ್ಲಿ 120 ಎಕರೆ ಕಲ್ಲಂಗಡಿ ಬೆಳೆ ಹಾನಿಯಾಗಿದೆ. ಇದರಿಂದಾಗಿ ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕೆಂದು ರೈತರು ಒತ್ತಾಯಿಸಿದ್ದಾರೆ. 1 ಎಕರೆ ಕಲ್ಲಂಗಡಿ ಬೆಳೆಗೆ ಖರ್ಚು ವೆಚ್ಚ 1.20 ಲಕ್ಷ ರು ಆಗಿದೆ. ಈಗ ಕೈಗೆ ಬಂದ ಬೆಳೆಯೂ ಇಲ್ಲ, ಖರ್ಚು ಮಾಡಿದ ಹಣವೂ ಬರದಂತಾಗಿದೆ ಎಂದು ರೈತರು ತಮ್ಮ ಅಳಲನ್ನು ತೋಡಿಕೊಂಡರು. ಅಲ್ಲದೆ ಮಳೆಯ ಹೊಡೆತಕ್ಕೆ ಕಲ್ಲಂಗಡಿ ಹಣ್ಣು ಸಂಪೂರ್ಣ ಕೊಳೆತು ಹೋಗಿದ್ದು ಮಾರುಕಟ್ಟೆಯಲ್ಲಿ ಬೆಳೆಗೆ ಬೆಲೆ ಸಿಗದಂತಾಗಿದೆ. ಒಟ್ಟಾರೆಯಾಗಿ ಈ ಭಾಗದ ಅಧಿಕಾರಿಗಳು ಹಾನಿಯಾಗಿದ್ದರ ಕುರಿತು ಸರ್ಕಾರಕ್ಕೆ ಕೂಡಲೇ ವರದಿ ನೀಡಿ ರೈತರಿಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಈಗ ಸ್ಥಳಕ್ಕೂ ಕೂಡ ಅಧಿಕಾರಿಗಳು ಬಂದಿದ್ದಾರೆ, ಅವ್ರನ್ನ ಮಾತನಾಡ್ತಾರೆ. ಈಗ ರೈತರ ಪರಿಸ್ಥಿತಿ ಕೂಡ ನೋಡಿದ್ದೀವಿ, ಸಾಕಷ್ಟು ಪ್ರಮಾಣದಲ್ಲಿ ಮಾಗಡಿ ಸುತ್ತಮುತ್ತ ಕೂಡ ರೈತರು ಹಾನಿಯಾಗಿದೆ. ಭಾರಿ ಮಳೆ ಆಗಿರೋದ್ರಿಂದ ಕಲ್ಲಂಗಡಿ ಬೆಳೆ ಪೂರ್ಣ ನಾಶ ಆಗಿರುತ್ತದೆ. ಮಾತಾಡ್ರಿ. 3 ಎಕರೆ ಖರ್ಚು ಮಾಡಿದ್ರಿ, ಎಕರೆಗೆ 1,20,000 ಪ್ರತಿ ವರ್ಷ ಅವರ ವ್ಯಾಪಾರಸ್ಥರು ಬಂದು ಖರೀದಿ ಮಾಡ್ತಿದ್ರು. ಈ ವರ್ಷ ಮಾತ್ರ ಈ ಥರ ಗುಡ್ಡೆ ಹಾಕೊಂಡು ಕೊಡ್ತೀವಿ. ಬರಾತೆ ಇಲ್ಲ. ನೀವು ಮಾತಾಡ್ತೀರಿ, ನಾವು ಮಾತಾಡ್ತೀವಿ. ಕಳೆದ 4-5 ದಿನಗಳಿಂದ ತಾಲೂಕಿನಾದ್ಯಂತ ಗಾಳಿ, ಗುಡುಗು, ಮಿಂಚು ಸಹಿತ ಅಕಾಲಿಕ ಆಲಿಕಲ್ಲು ಮಳೆಗೆ ತಾಲೂಕಿನ ಮಾಗಡಿ ಗ್ರಾಮದಲ್ಲಿ 120 ಎಕರೆ ಕಲ್ಲಂಗಡಿ ಬೆಳೆ ಹಾನಿಯಾಗಿದೆ. ಇದರಿಂದಾಗಿ ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕೆಂದು ರೈತರು ಒತ್ತಾಯಿಸಿದ್ದಾರೆ. 1 ಎಕರೆ ಕಲ್ಲಂಗಡಿ ಬೆಳೆಗೆ ಖರ್ಚು ವೆಚ್ಚ 1.20 ಲಕ್ಷ ರು ಆಗಿದೆ. ಈಗ ಕೈಗೆ ಬಂದ ಬೆಳೆಯೂ ಇಲ್ಲ, ಖರ್ಚು ಮಾಡಿದ ಹಣವೂ ಬರದಂತಾಗಿದೆ ಎಂದು ರೈತರು ತಮ್ಮ ಅಳಲನ್ನು ತೋಡಿಕೊಂಡರು. ಅಲ್ಲದೆ ಮಳೆಯ ಹೊಡೆತಕ್ಕೆ ಕಲ್ಲಂಗಡಿ ಹಣ್ಣು ಸಂಪೂರ್ಣ ಕೊಳೆತು ಹೋಗಿದ್ದು ಮಾರುಕಟ್ಟೆಯಲ್ಲಿ ಬೆಳೆಗೆ ಬೆಲೆ ಸಿಗದಂತಾಗಿದೆ. ಒಟ್ಟಾರೆಯಾಗಿ ಈ ಭಾಗದ ಅಧಿಕಾರಿಗಳು ಹಾನಿಯಾಗಿದ್ದರ ಕುರಿತು ಸರ್ಕಾರಕ್ಕೆ ಕೂಡಲೇ ವರದಿ ನೀಡಿ ರೈತರಿಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಈಗ ಸ್ಥಳಕ್ಕೂ ಕೂಡ ಅಧಿಕಾರಿಗಳು ಬಂದಿದ್ದಾರೆ, ಅವ್ರನ್ನ ಮಾತನಾಡ್ತಾರೆ. ಈಗ ರೈತರ ಪರಿಸ್ಥಿತಿ ಕೂಡ ನೋಡಿದ್ದೀವಿ, ಸಾಕಷ್ಟು ಪ್ರಮಾಣದಲ್ಲಿ ಮಾಗಡಿ ಸುತ್ತಮುತ್ತ ಕೂಡ ರೈತರು ಹಾನಿಯಾಗಿದೆ. ಭಾರಿ ಮಳೆ ಆಗಿರೋದ್ರಿಂದ ಕಲ್ಲಂಗಡಿ ಬೆಳೆ ಪೂರ್ಣ ನಾಶ ಆಗಿರುತ್ತದೆ. ಮಾತಾಡ್ರಿ. 3 ಎಕರೆ ಖರ್ಚು ಮಾಡಿದ್ರಿ, ಎಕರೆಗೆ 1,20,000 ಪ್ರತಿ ವರ್ಷ ಅವರ ವ್ಯಾಪಾರಸ್ಥರು ಬಂದು ಖರೀದಿ ಮಾಡ್ತಿದ್ರು. ಈ ವರ್ಷ ಮಾತ್ರ ಈ ಥರ ಗುಡ್ಡೆ ಹಾಕೊಂಡು ಕೊಡ್ತೀವಿ. ಬರಾತೆ ಇಲ್ಲ. ನೀವು ಮಾತಾಡ್ತೀರಿ, ನಾವು ಮಾತಾಡ್ತೀವಿ. ಮಾತಾಡೋದು